ದುಡಿಯೋದ ನಿನ್ನ ಹೊಟ್ಟೆ ತಂದೆ ನನ್ನ ಮಾತು ಹೊಟ್ಟೆ ಕೊಳ್ಳೆಲ್ಲ ಕಿತ್ತು ಬಂದಿಲ್ಲ ನನ್ನ ತುಂಬಿದ ಗರ್ಭ ಕರಗಿ ಮತ್ತೆ ನಾನು ಮೊದಲಂಗ ಆದ್ನಯ್ಯಪ್ಪ ಮೊದಲಂಗ ನೀನಾದರೂ ನಿನ್ನ ಚಿತ್ತ ಚಂಚಲ ಈ ಪಾಪಿನ ನಿನ್ನ ಪಾದದ ಧೂಳಿನ ಧೂಳಾಗಿ ಮಾಡಿಬಿಡೋದಲ್ಲ ನಿನ್ನ ಪಾದದ ಧೂಳಾಗಿ ಮಾಡಿಬಿಡೋ ಯಪ್ಪ ತಾಯಿ ಎಷ್ಟು ನೀನು ನನ್ನ ಮೇಲೆ ಪ್ರೀತಿ ಇಟ್ಟಿದೆಯನ್ನು ಬಳಿಕ ಭಕ್ತಿ ಇಟ್ಟಿದೆಯನ್ನು ಬಳಿಕ ನೀ ಹೇಳ್ದಂಗೆ ಆಗಬಹುದು ನಿನ್ನ ದಾಟಿಂದನೇ ನಾಗಲಿ ನಿನ್ನ ಕಾಣುವಂತಾಗಲಿ ನಾಡಿನ ಮೊದಲು ನಿನ್ನ ದಾಟಿ ಬರಬೇಕು ಆಮೇಲೆ ನಾಗಲಿಂಗ ಭಕ್ತಿ ನೆಚ್ಚಣಿಕೆ ಹಚ್ಚಿ ಮುಕ್ತಿ ಮಾಳಿಗೆ ಎದ್ದು ಮುಕ್ತಿ ಮಾಳಿಗೆ ನಾಗಲಿಂಗಪ್ಪ ಎಲ್ಲಿದೆಯೋ ನನ್ನಪ್ಪ ಎಲ್ಲಿದೆಯೋ ತಂದೆ ಈ ಭೀಮಿಗೆ ಜೊತೆನೂ ನೀನ ಗತಿನೂ ನೀನಾಗಿ ಈ ಕಾಯ ಮಣ್ಣುಗೂಡದ್ರೊಳಗೆ ಒಮ್ಮೆ ನಿನ್ನ ಕಣ್ತುಂಬ ನೋಡ್ಬೇಕು ಅನ್ನೋ ನನ್ನ ಆಸೆಗೆ ಮಣ್ಣು ಹೋಗ್ಬಾರ್ದು ನನ್ನಪ್ಪ ನಾಗಲಿಂಗಪ್ಪ ನನ್ನ ಎದೆ ಹಾಲುಂಡ ನಾಗಲಿಂಗಪ್ಪ ಎಲ್ಲಿದೆಯೋ ನನ್ನಪ್ಪ ಕರುಣಿನ ಕೂಗು ಕೇಳದೆ ಇರ್ತೈತಿರವ್ವ ಕೂಗಿ ಬಂದ್ಬಿಟ್ಟೆ ನಾನೆಲ್ಲ ಬೇಗ ಬರಬೇಕು ಅಂತ ಮಾಡಿದ್ದೆ ತಾಯಿ ಕಳಸದ ಗೋವಿಂದ ಭಟ್ರು 12 ವರ್ಷದಿಂದ ನನಗೋಸ್ಕರ ಕಾದಿಟ್ಟ ಕೆಲಸ ಪೂರ್ಣ ಮಾಡಕ್ಕೆ ಅದಕ್ಕೆ ತಡ ಆಗಿ ಬಂದಿದ್ದ ತಾಯಿ ಎಂಥ ಕೆಲಸ ಮಾಡಕತ್ತೀವೋ ನನ್ನಪ್ಪ ನನ್ನಂಥಕ್ಕೆ ಕಾಲಿಗೆ ಬಿದ್ದು ನನ್ನ ಯಾವ ನರಕಕ್ಕೆ ಕಳಿಸ್ಬೇಕು ಅಂತ ಮಾಡಿಯೋ ನನ್ನಪ್ಪ ಯಾವ ನರಕಕ್ಕೆ ಕಳಿಸ್ಬೇಕು ಅಂತ ಮಾಡಿ ಎಲ್ಲಿ ನಿನ್ನ ನೋಡ್ದ ಸಾಯ್ತೀನೇನೋ ಅಂತ ಚಿಂತೆ ಮಾಡಕತ್ತಿದ್ನೋ ಯಪ್ಪ ಕಡೆಗೂ ನನಗೆ ದರ್ಶನ ಕೊಟ್ಟಿಲ್ಲ ಅಷ್ಟು ಸಾಕು ನನ್ನಪ್ಪ ಅಷ್ಟು ಸಾಕು ನಿನ್ನ ನೋಡಿದ ಈ ಕಣ್ಣಪ್ಪ ನಿನ್ನ ಸೇವಾ ಮಾಡಿದ ಈ ಕಾಯಪ್ಪ ಅವನ ಸಾಕು ನನ್ನಪ್ಪ ಇದಕ್ಕಿಂತ ಹೆಚ್ಚಿಂದ ನನಗೇನು ಬೇಡ ನಿನ್ನೆರೆಯಾಗ ನನಗೆ ಜಾಗ ಕೊಟ್ಟಿಲ್ಲ ಅಷ್ಟು ಸಾಕು ಈ ಹಾಳು ಜನ್ಮ ಇನ್ನೆಂದೂ ಹುಟ್ಟಿ ಬರಲಾರ್ದಂಗ ನಿನ್ನ ಕಾಲಡಿ ಹುಡಿ ಮಾಡುವ ನನ್ನಪ್ಪ ಈ ನಾಗಲಿಂಗನಿಗೆ ಸರಿ ಸಮಾನ ವ್ಯಕ್ತಿತ್ವ ಹೊಂದಿದ ನಿಜವಾದ ಹಿರಿ ತಾಯಿ ಜಾತಿಯಿಂದ ಸಮಗಾರ್ತಿಯಾಗಿದ್ದರು ನೀತಿಯಿಂದ ಈ ನಾಗಲಿಂಗನ ಸರಿ ಸಮಾನ ಅವಮುಕ್ತನಾಗುವಂತೆ ನಾಗಲಿಂಗನ ಚರಿತ್ರೆಯಲ್ಲಿ ನವಲಗೊಂಡದ ಸಮಗಾರ ಇರುವ ಅಚ್ಚರಿಯ ದೇವರು
ವ್ಯಾಪಕ ಚೇತನದಲ್ಲಿ ಲೀನವಾಗಿ